ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಎಂಬ ಅತಿರೇಕಿ ಮುಸ್ಲಿಂ ಸಂಘಟನೆಯನ್ನ ನಿಷೇಧಿಸಬೇಕು ಅನ್ನೋ ಒತ್ತಾಯ ಹಲವು ವರ್ಷಗಳಿಂದಲೂ ಕೇಳಿ ಬರ್ತಲೇ ಇದೆ. ಭಯೋತ್ಪಾದನೆ, ಲವ್ ಜಿಹಾದ್ ನಂತಹ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಈ ಸಂಘಟನೆಯನ್ನ ನಿಷೇಧಿಸಬೇಕು ಅಂತ ರಾಷ್ಟ್ರೀಯ ತನಿಖಾ ದಳ ಕೇಂದ್ರ ಗೃಹ ಸಚಿವಾಲಯಕ್ಕೆ ಶಿಫಾರಸು ಮಾಡಿದೆ. ಇಂತಹ ಸಂಘಟನೆ ಇವತ್ತು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಮಾವೇಶ ನಡೆಸ್ತಾ ಇದೆ. ನಮಗೂ ಹೇಳಲಿಕ್ಕಿದೆ ಎಂಬ ಹೆಸರಿನಲ್ಲಿ ನಡೆಸ್ತಾ ಇರುವ ಸಮಾವೇಶದ ವೇದಿಕೆಗೆ ಇತ್ತೀಚೆಗೆ ಹತ್ಯೆಯಾದ ಪತ್ರಕರ್ತೆ ಗೌರಿ ಲಂಕೇಶ್ ಹೆಸರಿಡಲಾಗಿದೆ. ಮೂಲಭೂತವಾದಿ ಸಂಘಟನೆ ಅನ್ನೋ ಹೆಸರು ಅಂಟಿಕೊಳ್ತಾ ಇರುವ ಈ ಸಂದರ್ಭದಲ್ಲಿ ತಾನು ಪ್ರಗತಿಪರ ಅಂತ ಬಿಂಬಿಸಿಕೊಳ್ಳಲು ಗೌರಿ ಲಂಕೇಶ್ ಹೆಸರನ್ನ ಸಂಘಟನೆ ಬಳಸಿಕೊಳ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಮಾವೇಶದಲ್ಲಿ PFI ಮುಖಂಡರು, PFI ರಾಜ್ಯಾಧ್ಯಕ್ಷ ಮೊಹಮ್ಮದ್ ಶಾಕೀರ್, ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರಜಾಕ್ ಕೆಮ್ಮಾರ್, ಮಾಜಿ ಸಚಿವೆ BT ಲಲಿತಾ ನಾಯಕ್, ಯೋಗೀಶ್ ಮಾಸ್ಟರ್, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. इस धरती को चीरते हुए आसमानों को कहना है हमें भी कुछ हम हुब्बुल वतनी और देश प्रेम में ही जन्म ली हुई तंजीम है. हमारे पैदाइश ही देश प्रेम में हुई है, इसलिए कोई भी हमें हुब्बुल वतनी का सबक ಎಸ್ ಪ್ರಗತಿಪರ ಚಿಂತಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. MM ಕಲಬುರಗಿ ಗೌರಿ ಲಂಕೇಶ್ರನ್ನ ಕೂಡ ಬಿಡಲಿಲ್ಲ. ಇವು ನಿಮ್ಮ ಸಾವು ವ್ಯರ್ಥವಾಗಕ್ಕೆ ಬಿಡಲ್ಲ, ಇಂತಹ ಶಕ್ತಿಗಳಿಂದ ದೇಶವನ್ನ ಮುಕ್ತ ಮಾಡ್ತೇವೆ. ಸಮಾವೇಶದಲ್ಲಿ PFI ಅಧ್ಯಕ್ಷ ಅಬೂಬಕರ್ ಈ ಹೇಳಿಕೆಯನ್ನ ನೀಡಿದ್ದಾರೆ.